ಪ್ರಧಾನಿ ನರೇಂದ್ರ ಮೋದಿ ಅವರ ರೋಡ್ ಶೋ ಆರಂಭವಾಗಿ ಸರಿಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಆಯಿತು। ನಿರಂತರವಾಗಿ ಜನರ ಹರ್ಷೋದ್ಘಾರ ಮುಗಿಲು ಮುಟ್ತಾ ಇದೆ। ಮೋದಿ ಮೋದಿ ಅಂತ ಜನ ಕೂಡ ಸಂಭ್ರಮಿಸುತ್ತಾ ಇದ್ದಾರೆ। ದಾರಿಯುದ್ದಕ್ಕೂ ಕೂಡ ಜೊತೆಗೆ ಹೂಮಳೆ ಸ್ವಾಗತವನ್ನು ನೀಡುತ್ತಾ ಇದ್ದಾರೆ ತಮ್ಮ ನೆಚ್ಚಿನ ನಾಯಕನಿಗೆ। नाइस जंक्शन आरंभवाद प्रधानी नरेंद्र मोदी रोड शो सुंकदगट्टे बंतु अली कोट्टिगे पाळ्यगे तलुपिद मत्ते मुंदुवरियंते प्रधानी नरेंद्र मोदी मेगा रोड शो मत्तोंदु कडे गमनिस्ता इद्दीवि मंगळूरल्लि चुनावणा चाणक्य केंद्र गृह सचिव अमित शा अब्बरवु कूड जोरागिदे। ओंदु कडे मंगळूरल्लि मत्तोंदु कडे बेंगळूरल्लि बीजेपी या इब्बरु घटानुघटी नायक मतबेटे नड़ीता है राज्य बेगे बीदर मत्तु विजयपुर प्रधानी नरेंद्र मोदी मेनिया सृष्टिया अलू कूड़ा बृहत् रोड शो नु प्रधानी अदा नरदी बूर प्रधानियों बृहत् रोड शो नड़ीता है मत कड़े करावली भाग मंगलूर अमित शा अब्बर मुंदुवरिता इदे। ओट्टारियागि राज्यदल्लि संपूर्णवागि केसरी अले इवत्तु सृष्टियागिदे। उत्तर कर्नाटक भागदल्लि बीदर मत्तु विजयपुर दक्षिण कर्नाटक भागदल्लि बेंगळूरु करावळि कर्नाटक भागदल्लि मंगळूरु संपूर्णवागि केसरी अले सृष्टियागिदे राज्यदल्लि इवत्तु। प्रधानी नरेंद्र मोदी रोड शो मुंदुवरिता इदे सद्यक्के कोट्टिगे पाळ्यक्के बंदु तलुपिदे प्रधानियवर रोड शो प्रधानियवरन्न कण्तुंबिकोळ्ळोदक्के सागरोपादियल्लि जन हरिदु बंदिदे। प्रधानी नरेंद्र मोदी वाहन नडेदुकोंडु होग्ता इद्दारे जनरत्त एरडु कैगळन्नु बीसि मुंदुवरिता इद्दारे प्रधानी नरेंद्र मोदी रस्तेयल्लि नडेदुकोंडु बर्ता इद्दारे प्रधानी नरेंद्र मोदी अवरु दृश्यावळियल्लि नोड्ता इद्दीवि। इल्लिवरेगू कूड तेरेद वाहनदल्लि प्रचारवन्नु माडिदरु रोड शो नडेसिदरु इदीग वाहनदिंद केळगिळिदु प्रधानी मोदी हेज्जे हाक्ता एरडु कैगळन्नु जनरत्त बीसि प्रधानी मोदी धन्यवाद हेळ्ता जनतेयत्त कै मुगिदु प्रधानी नरेंद्र मोदी धन्यवाद हेळ्ता इल्लिवरेगू कूड तेरेद वाहनदल्लि प्रधानी नरेंद्र मोदी रोड शो नडेसिदरु सद्यक्के वाहनदिंद केळगिळिदु प्रधानियवरु मुंदुवरिता इद्दारे प्रधानियवरु हेज्जे हाक्ता एरडू कैगळन्नु बीसि जनतेयत्त कै मुगिदु धन्यवादगळन्नु हेळ्ता इद्दारे। मोदि मोदि अन्नुवंतह हर्षोद्गार जयकारगळु कूड मोळुग्ता इदे मत्तोंदु कडे कार्यकर्तरिंद अवर अभिमानिगळिंद प्रधानि नरेंद्र मोदि अवरु वाहनदिंद केळगिळिदु ನಡೆದುಕೊಂಡು ಹೋಗ್ತಾ ಇದ್ದಾರೆ ಇದೆ। ಜನರತ್ತ ಕೈ ಬೀಸಿ ಕೈ ಮುಗಿದು ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ। ಬೆಂಗಳೂರಲ್ಲಿ ಮೋದಿ ಮೆಗಾ ರೋಡ್ ಶೋ ಇದೀಗ ಅಂತ್ಯವಾಗಿದೆ। 5 ಕಿಲೋಮೀಟರ್ ರೋಡ್ ಶೋ ನಡೆಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ।
ಪ್ರಧಾನಿ ಮೋದಿಯವರನ್ನು ನೋಡಿ ಬೆಂಗಳೂರು ಜನ ಕೂಡ ಫುಲ್ ಖುಷಿ ಆಗಿದ್ದಾರೆ ಕಾತರತೆಯಿಂದ ಕಾಯ್ತಾ ಇದ್ದರು ಜನ ಮಧ್ಯಾಹ್ನದಿಂದಲೇ ಪ್ರಧಾನಿಯವರಿಗೆ ಕಾಯ್ತಾ ಇದ್ದರು ಬೆಂಗಳೂರಲ್ಲಿ ನಡೆಯತಾ ಇದ್ದಂತಾ ಪ್ರಧಾನಿ ಮೋದಿಯವರ ರೋಡ್ ಶೋ ಇದೀಗ ಅಂತ್ಯವಾಗಿ ಬರಬರಿ 5 ಕಿಲೋಮೀಟರ್ ಪ್ರಧಾನಿಯವರು ರೋಡ್ ಶೋ ನಡೆಸಿದ್ದಾರೆ ಪ್ರಧಾನಿಯವರ ರೋಡ್ ಶೋ ಇದೀಗ ಅಂತ್ಯವಾಗಿದೆ ರೋಡ್ ಶೋ ಮುಗಿತಾ ಇದ್ದಂತೆ ಪ್ರಧಾನಿಯವರು ಕೂಡ ವಾಹನದಿಂದ ಕೆಳಗಿಳಿದು ಕೆಲ ಹೆಜ್ಜೆಗಳನ್ನು ಹಾಕಿ ಪ್ರಧಾನಿಯವರು ಜನದತ್ತ ಕೈ ಬೀಸಿ ಕೈ ಮುಗಿದು ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ ಜನತೆಗೆ ಕಳೆದ 1.5 ಗಂಟೆಯಿಂದ ನಡೆದ ಪ್ರಧಾನಿ ನರೇಂದ್ರ ಮೋದಿಯವರ ಬೃಹತ್ ರೋಡ್ ಶೋ ಇದೀಗ ಅಂತ್ಯವಾಗಿದೆ ರೋಡ್ ಶೋ ಅಂತ್ಯವಾಗುತ್ತಾ ಇದ್ದಂತೆ ಪ್ರಧಾನಿಯವರು ಕೂಡ ವಾಹನವನ್ನು ಇಳಿದು ಕೆಲ ಹೆಜ್ಜೆಗಳನ್ನು ಹಾಕಿ ಜನತೆಯತ್ತ ಕೈ ಬೀಸಿ ಕೈ ಮುಗಿದು ಧನ್ಯವಾದಗಳನ್ನು ಅರ್ಪಿಸಿದರು ಅಲ್ಲಿಂದ ಪ್ರಧಾನಿಯವರು ನೇರವಾಗಿ ರಾಜಭವನಕ್ಕೆ ತೆರಳುತ್ತಾರೆ ಇವತ್ತು ರಾತ್ರಿ ರಾಜಭವನದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ವಾಸ್ತವ್ಯ ಇರುತ್ತೆ ನಿರಂತರವಾಗಿ 1.5 ಗಂಟೆಗಳ ಕಾಲ ಪ್ರಧಾನಿ ನರೇಂದ್ರ ಮೋದಿಯವರು ಬೃಹತ್ ರೋಡ್ ಶೋ ನಡೆಸಿದ್ದಾರೆ ಯಶವಂತಪುರ ಆರ್ಆರ್ ನಗರ ಗೋವಿಂದರಾಜನಗರ ಮತ್ತು ಯಲಹಂಕ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಈ ಒಂದು ರೋಡ್ ಶೋ ಎಷ್ಟು ಮಟ್ಟಿಗೆ ಎಫೆಕ್ಟ್ ನೀಡುತ್ತೆ ಹಾಗಾದರೆ ಮೋದಿ ಮೆಗಾ ರೋಡ್ ಶೋಗೆ ಜನಸಾಗರವೇ ಹರಿದು ಬಂದಿದೆ ಸಾಗರೋಪಾದಿಯಲ್ಲಿ ಮೋದಿ ರೋಡ್ ಶೋಗೆ ಜನ ಬಂದಿರುವ ದೃಶ್ಯಾವಳಿಯನ್ನು ನೋಡ್ತಾ ಇದ್ದೀವಿ 5 ಕಿಲೋಮೀಟರ್ ವಿಸ್ತೀರ್ಣದಲ್ಲೂ ಕೂಡ ರಸ್ತೆಯ ನಿರಂತರವಾಗಿ ಜನ ಇದೇ ರೀತಿಯಾಗಿದ್ದರು ಮೋದಿ ರೋಡ್ ಶೋ ನಡೆದಂತಹ 4 ಜಂಕ್ಷನ್ ಗಳಲ್ಲೂ ಕೂಡ ಜನಜಾತ್ರೆ ಸೇರಿತು ಕೇಸರಿ ಬೇಟವನ್ನು ಧರಿಸಿ ರಸ್ತೆಯುದ್ದಕ್ಕೂ ಮಹಿಳೆಯರು ಮಕ್ಕಳು ವೃದ್ಧರು ಪುರುಷರು ಎಲ್ಲಾ ವಯೋಮಾನದವರು ಕೂಡ ಪ್ರಧಾನಿ ನರೇಂದ್ರ ಮೋದಿಗಾಗಿ ಕಾಯ್ತಾ ಇದ್ದರು ನಮ್ಮ ಮೋದಿ ನಮ್ಮ ಹೆಮ್ಮೆ ಅಂತ ಬೋರ್ಡ್ ಗಳನ್ನು ಹಿಡಿದುಕೊಂಡು ಜನ ಸಂಭ್ರಮ ಪಟ್ಟಿದ್ದಾರೆ ಬೆಂಗಳೂರಲ್ಲಿ ನಡೆದ ಮೋದಿ ಮೆಗಾ ರೋಡ್ ಶೋ ಇದೀಗ ಅಂತ್ಯವಾಗಿದೆ 5 ಕಿಲೋಮೀಟರ್ ರೋಡ್ ಶೋ ನಡೆಸಿದರು ಪ್ರಧಾನಿ ನರೇಂದ್ರ ಮೋದಿ ಮೋದಿ ನೋಡಿ ಬೆಂಗಳೂರು ಜನ ಕೂಡ ಫುಲ್ ಖುಷಿಯಾಗಿದ್ದಾರೆ ಕಳೆದ 1.5 ಗಂಟೆ ರೋಡ್ ಶೋ ನಡೆಸಿದ್ದಾರೆ ಪ್ರಧಾನಿ ಮೋದಿ ಇನ್ನು ನಮ್ಮ ರೋಡ್ ಶೋಗೆ ಅಭೂತಪೂರ್ವ ಬೆಂಬಲ ಕೂಡ ವ್ಯಕ್ತವಾಯಿತು 5 ಕಿಲೋಮೀಟರ್ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ರೋಡ್ ಶೋ ನಡೆಸಿದ್ದಾರೆ ಮೋದಿಯನ್ನ ನೋಡಿ ಫುಲ್ ಖುಷಿಯಾಗಿದ್ದಾರೆ ಬೆಂಗಳೂರು ಜನತೆ ಕೂಡ ಪ್ರಧಾನಿಯವರ ರೋಡ್ ಶೋಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.